ಪ್ರಿಯ ವೀಕ್ಷಕರೇ, ಇಂಡಿಪೆಂಡೆಂಟ್ ಸಂಗ್ರಾಮ್ ನ್ಯೂಸ್ಗೆ ಸ್ವಾಗತ. ಎಂ ಕೆ ನದ. ನಮ್ಮ ಮಹಾನಗರ ಪಾಲಿಕೆಯ ನಿರ್ಲಕ್ಷ್ಯದಿಂದಾಗಿ ಧಾರವಾಡದ ಸುಣ್ಣದ ಬಟ್ಟೆಗಳ ಎದುರಿಗೆ ಇರುವ ಕೋಳಿಕೆರೆಯಲ್ಲಿ ರಾಕ್ಷಸಿ ಬಳ್ಳಿಯ ಕಾಟ ಒಂದು ಕಡೆ ಆದರೆ ಹಬ್ಬಿ ಇಡೀ ಕೆರೆಯನ್ನೇ ಆವರಿಸಿದ್ದು ಅಲ್ಲದೆ ಚಿಕನ್ ಅಂಗಡಿಯ ಅವರು ಕೋಳಿಯ ಎಲ್ಲ ಹೊಲಸುಗಳನ್ನು ತಂದು ಹಾಕುತ್ತಿದ್ದವರ ಮೇಲೆ ಪಾಲಿಕೆ ಅಧಿಕಾರಿಗಳು ಕೇಸು ದಾಖಲಿಸಿ ಚಿಕನ್ ಅಂಗಡಿಯ ಲೈಸೆನ್ಸನ್ನು ರದ್ದುಪಡಿಸಬೇಕೆಂದು ಅಲ್ಲಿಯ ಸ್ಥಳೀಯ ಜನರು ಆಗ್ರಹಿಸುತ್ತಿದ್ದಾರೆ. ಕ್ಯಾರ್ಕೊಪ್ಪ ಗ್ರಾಮದ ಹತ್ತಿರ ಇರುವ ಫ್ಯಾಕ್ಟ್ರಿಯ ಹೊಲಸ ನೀರನ್ನು ಕೆರೆಗೆ ಬಿಡುವುದನ್ನು ನೋಡಿದ ಜನರು ಸಂಬಂಧಿಸಿದ ಅಧಿಕಾರಿಗಳಿಗೆ ಪೊಲೀಸರಿಗೆ ಮನವಿ ಪತ್ರವನ್ನು ಸಲ್ಲಿಸಿ ಟ್ಯಾಂಕರ್ ಗಾಡಿಯ ಮೇಲೆ ಸೂಕ್ತವಾದ ಕಾನೂನು ಕ್ರಮ ತೆಗೆದುಕೊಳ್ಳಬೇಕೆಂದು ಜನ್ನತ್ ನಗರದ ನಿವಾಸಿಗಳು ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಟೌನ್ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದೆ. ಇವರಿಗೆ ಎಂಟರಿಂದ ಹತ್ತು ಸತ್ಯ ವಾರಿಂಗ್ ಕೊಟ್ಟರೆ ಜನ ಇಲ್ಲೇ ಜನ ವಾಸ ಮಾಡ ಪೂರ್ತಿ ಇಲ್ಲೇ ಕ್ಯಾರ್ಕೊಪ್ಪನಾಗ ಪ್ಲಾನ್ ನಿಮ್ದೈತಿ. ಕ್ಯಾರ್ಕೊಪ್ಪನಾಗ ಬಿಡ್ಬೇಕಲ್ಲಿ ನಿಮ್ಮ ತೋಟ ಹಾಳಾಕೈತಿ ಅಂತ ನಿಮ್ಗೆ ಅರಿವು ಐತಿ. ಮತ್ತೆ ತೋಟ ಹಾಳಾಗದಲ್ಲಿ ನಾವು ಹೊಲದ್ ಬಿಡ್ಕೊಂಡಿದ್ವಿ, ಅದನ್ನ ಕಟಾವ್ ಮಾಡಾಗ್ತವೆ. ಈಗ ಭತ್ತ ಗಿತ್ತ ಕಬ್ಬು ಎಲ್ಲ ಕಟಾವ್ ಮಾಡಾಗ್ತವೆ, ಅದ್ರ ಸಂಬಂಧ ಬಿಡೋದು ಬಂದ್ಬಿಡಿ. ಇಲ್ಲೇ ನೋಡಿದ್ರೆ ಸಾಬ್ರ ಅಲ್ಲಿ ಹೊರಕ್ಕೆ ನೀವು ನೀರು ಬಿಟ್ಕೋತಿಲ್ಲ, ಇನ್ನೊಂದು ಬಿಡಾಕಿರಿ. ಗಾಡಿ ನಿಮ್ದೇನ ಇದು? ನಮ್ದಲ್ರಿ, ಓನರ್ ಗಾಡಿ. ನಾವು ಡ್ರೈವರ್. ಯಾರು ಮಾಲಕರು? ಯಾರು ಸರ್? ಯಾರು ಮಿಶ್ರಪೇಡ ಅಂತ. ಮಿಶ್ರಪೇಡ. ನೀರು ಎಲ್ಲಿಂದ ಇದು? ಎದ್ರದ್ದು? ಒಂದು ವಾಷಿಂಗ್ ಮಾಡಿದ್ರೆ ಅಷ್ಟೇ ಇದೆ. ಏನು ಅಂತೇಂತ ಹೊಲಸು ನೀರಲ್ರಿ ಇದು? ಕವಾ ಹಾಲಿಂದ ಏನು ವಾಶ್ ಮಾಡ್ತೈತಲ್ರಿ ಅಷ್ಟೇ ರೀ. ಏನು ಕೆಮಿಕಲ್ ಮಿಕ್ಸ್ ಇರೋದಿಲ್ಲ, ಏನು ಇರೋದಿಲ್ಲರಿ. ಪ್ಯೂರ್ ಹಾಲಿಂದ ಕವಾದ್ದು ಹಿಂಗೆ ಇರ್ತೈತೆ ಅಷ್ಟೇ ವಾಶ್ ಮಾಡಿದ್ದೆ ಅಷ್ಟೇ. ಅದನ್ನು ಪ್ಯೂರ್ ಹಾಲಿಂದ ಕವಾದಿತ್ತಂದ್ರೆ ಅಲ್ಲೇ ನಿಮ್ಮ ಹೊಲ್ದಾಗ ಬಿಟ್ಕೋಬೇಕು? ಇಲ್ಲ, ಹೊಲ್ದಾಗ ಇದೆಲ್ಲ ಪೀಕ್ ಮಾಡ್ಯಾರಲ್ರಿ, ಕೊಯ್ಯ ಟೈಮ್ದಾಗೆ ಈಗ ಬಿಡಕ್ಕೆ ಬರೋದಿಲ್ಲರಿ ಇಲ್ಲಿ. ಹಿಂಗಾಗಿ ಅಲ್ಲಿ ಬಿಡಾತೀನಿ. ಅಲ್ಲಿ ಯಾವುದೋ ಗಟ್ರ ಗಟ್ರ ಬಿಡ್ಬೋದಲ್ಲ. ಅಲ್ಲಿ ಗಟ್ರ ಅಂಥವೇ ಇಲ್ಲಿ ಇರ್ತಾವಲ್ರಿ ಹಳ್ಳಿ ಒಳಗೆ. ಮತ್ತೆ ನಾವು ಅಂದ್ಬಿಟ್ಟು ಡ್ರೈವರು ನಾವು ಹೇಳಿದ್ರು ಕೇಳಿಲ್ರಿ. ನಾವು ಹೇಳಿದ್ರು ಕೇಳಿಕಂದ್ರೆ ಏ ನಾವು ಇಲ್ಲೇ ಬಿಡ್ತೇವೆ, ಏನು ಮಾಡ್ಕೊತೀವಿ ಮಾಡ್ಕೊ ಹೋಗ ಅಂತಾರ್ರಿ. ಇವರು ಹೇಳಿದ್ರು ನೀವು ಎಷ್ಟನೇ ಸಲ ಆತ ಹೇಳಕತ್ತೀವಿ? ನಾವು ಭಾಳ ಸರಿ ಆತ್ರಿ ಹೇಳಕತ್ತ, ಐದಾರು ಸರಿ ಹೇಳಿದ್ರಿ. ಅವ್ನು ಇವರ ಡ್ರೈವರ್ ಇಲ್ಲರಿ, ಇವ್ರು ಇವತ್ತು ಬಂದಾರ್ರಿ, ಫಸ್ಟ್ ಬಂದಿದ್ದು. ಇವ್ರು ಬೇರೆ ಡ್ರೈವರ್ ಇದ್ದಾರೆ ರೀ. ಅದಕ್ಕೆ ಆ ಡ್ರೈವರ್ಗೆ ಹೇಳಿದ್ರು ಹೇಳಿದ್ರು ಕೇಳೋಂಗಿಲ್ಲರಿ ಡ್ರೈವರ್. ಏ ನಾವು ಇಲ್ಲೇ ಬಿಡ್ತೇವೆ, ಏನು ಮಾಡ್ಕೊತೀವಿ ಮಾಡ್ಕೊ ಹೋಗ ಅಂತಾರೆ. ಅದಕ್ಕೆ ಇವತ್ತು ಅವ್ರಿಗೆ ಕರೆಸಿ ಇದು ಮಾಡಿವ್ರಿ, ನಾವು ಗಾಡಿ ಸೀಜ್ ಮಾಡಿಸಿವಿ. ಅದು ಚಿಕನ್ನು ಇಲ್ಲೇ ಚಲೋಕಾರ್ರಿ, ಆ ಬಸಪ್ಪ ಕೂಡ್ದವರು, ಆಮೇಲೆ ಚಡ್ಡ ಅಂಗಡಿಯವರು ಚಿಕನ್ದು ಎಲ್ಲ ಇಲ್ಲೇ ಚೆಲ್ತಾರ್ರಿ. ವಾಸ್ನಿಗೆ ಹೆಣ್ಮಕ್ಳು ಅಡ್ಡಾಡಕ್ಕೆ ಆಗೋಲ್ತ್ರಿಪ್ಪ, ಅಲ್ಲಿ ವಾಸ್ನಿಗೆ ಉಲ್ಟಿ ಮಾಡ್ಕೊತ ಹೊಂಟಾರ್ರಿ ಹೆಣ್ಮಕ್ಳು. ಇದ್ರ ಬಗ್ಗೆ ಏನಾರ ಅವ್ರ ತೊಗೊಳೋದು, ಕಾಶಿ ಮರ ತೊಗೊಳೋದ್ರಿ ಪರಿಹಾರ. ಅದಕ್ಕೆ ಅವ್ರಿಗೆ ಅವ್ರಿಗೆ ಕರೆಸಿರು ನಾವು. ಇವತ್ತು ಹೇಳಿದ್ರು ನಮ್ಮ ಮಾತು ಕೇಳೋಂಗಿಲ್ಲರಿ. ಒಟ್ಟು ನಮ್ಮ ಮನೆ ಅವ್ರ ಮನೆ ಕಡೆನ ರೀ, ಮೊನ್ನೆ ಕ್ರಾಸ ರೀ, ಎಲ್ಲ ಇದ ಏರಿಯಾ ರೀ ನಮ್ದು, ಎಲ್ಲ ಇದ ಏರಿಯಾ ರೀ, ಎಲ್ಲ ಇಲ್ಲಿ ಅಡ್ಡಾಡ್ತೇವ್ರಿ ನಾವು. ಅವ್ರು ಬೇಡ ಅಂತ ಹೇಳಿದ್ರು ಮತ್ತೆ ಬಿಡ್ತಾ ಇದ್ರಲ್ಲ, ಅದಕ್ಕೇನು ನಿಮ್ಮ ಸೌಕರ್ಯ ಏನು ಹೇಳಿಲ್ಲ? ಏನು ಅವ್ರ ಡ್ರೈವರ್ಗಳು ಏನಕ್ಕಂದ್ರೆ ಚೇಂಜ್ ಆಕತ್ತಿರಲ್ಲ, ಡ್ರೈವರ್ಗಳು ಭಾಳ ಮಂದಿ ಅದಾರೆ. ಹಿಂಗಾಗಿ ಒಬ್ರು ಇರ್ತಾರೆ, ಯಾರು ಇರ್ತಾರೆ ಅವ್ರು ಕರ್ಕೊಂಬಂದ್ಬಿಡ್ತಾರೆ. ಅವರು ಅವ್ರು ಇದು ಹೇಳಿದಾರೆ, ಅವ್ರು ಹೇಳಿ ಅಲ್ಲಿ ಹೇಳಿದ್ರೆ ಅವರು ಮಾತಾಡ್ತಾರೆ. ಅವ್ರು ಕೂಡ ಬಿಡಬೇಡ ಅಂದ್ಬೇಕು, ಅವ್ರು ಬಿಡೋದಿಲ್ಲರಿ ಅಲ್ಲಿ. ಈಗ ಅವ್ರು ಅಲ್ಲಿ ಹೇಳಿಲ್ಲಲ್ರಿ, ಈಗ ಡ್ರೈವರ್ಗೆ ಹೇಳ್ಯಾರ ಅವ್ರು, ಅವ್ರು ಹೇಳಿಲ್ಲ ಅಲ್ಲಿ. ತಮ್ಮ ಹೆಸರು? ಪಕ್ಕೀರಪ್ಪ ಅಂತ. ಡೆಪ್ಟಿಕ್ ಟ್ಯಾಂಕ್ದವ್ರು ಸಹಿತ ಇಲ್ಲೇ ಬಿಡ್ತಾರೆ ಸರ್. ಅವ್ರಿಗೆ ಎಷ್ಟು ಸಲ ಹೇಳಿದ್ರು ಅವ್ರು ನಮ್ಮನ್ನ ಮತ್ತೆ ನೀ ಯಾರು ಏನು ನಾವು ಬಿಡೋರೇ ಇಲ್ಲ ಅಂಥೇಳಿ ಮತ್ತು ಇದು ಮಾಡ್ತಾರೆ ಸರ್ ಅವರು. ಇದು ನಮ್ಮದು ಇಲ್ಲೇ ಹೊಸಲ್ಪುರ ಜೋಬಿಘಾಟ್ನೊಳಗೆ ನಮ್ಮ ಮನೆ ರೀ ಸರ್. ಎಷ್ಟು ಸಲ ಹೇಳಿದ್ರು ನಮಗೆ ಜೋರು ಮಾಡೋಕೆ ಬರ್ತಾರೆ ಅವರು, ಏನು ಅವರು ಇದು ಮಾಡಕ್ಕೆ ತಯಾರಿಲ್ಲ ಸರ್. ಇದ್ರ ಬಗ್ಗೆ ನೀವು ಕಾರ್ಪೊರೇಷನ್ಗೆ ತಿಳಿಸಿದ್ರಿ? ಕಾರ್ಪೊರೇಷನ್ಗೆ ಅದು ಏನು ತಿಳಿಸಿಲ್ಲ ರೀ. ನಾವು ಇವ್ರಿಗೆ ಹೇಳ್ಕೊತ ಇದ್ವಿ, ಇವ್ರು ಇಷ್ಟು ಮಾಡತ್ತಾರೆ ಸರ್. ಇದಕ್ಕೆ ಮುಂಚೆ ಇವ್ರು ಹೇಳಿದ್ರಿ ನೀವು? ಹಾಂ ಹೇಳಿದ್ದು ರೀ. ಮತ್ತೇನು ತೊಂದರೆ ಆಗ್ತದೆ ನಿಮಗೆ? ಏನಿಲ್ಲರಿ, ಎಷ್ಟು ಸ್ಮೆಲ್ ಬರ್ತೈತೆ ನೋಡ್ರಿ. ಆಮೇಲೆ ಇವರು ಚಿಕನ್ ಗಿಕ್ಕನ ಕೊಳಿದೋದು ಎಲ್ಲ ತಂದು ಇಲ್ಲೇ ಹೋಗಿತಾರ್ರಿ. ಕೆರೆಯೊಳಗೆ ಪ್ರಾಣಿ ಇರ್ತಾವೆ ಇಲ್ಲೇ ನೋಡ್ರಿ. ದನಕಾಳುಗಳು ಎಲ್ಲ ನೀರು ಕುಡಿಯುವು, ಇದು ಮಾಡೋರಿ. ಮಲ್ಲಿಕಾರ್ಜುನ್ ಹಂಗರ್ಕಿ ಅಂತ. ಇದರಿ ಚರತೆ ಜಮೆ 15 ದಿನ ಅಜಿನು ಸಸಬ್ ಸಟ್ನೆ ಲಕ್ಕು ಆಮೇಲೆ ಬೋಲೆ ತೋ ಸುಂಡಿತ್ ನೀನು ಬಾತಾಂಕೆ ಅಭಿ ಬಿ ಎ ಬಿ ಲೇಲೆ ಕಾಕ್ ಸಟ್ತೇನೆ ಜೀ ಮುರ್ಗಿ ಕಾ 10 ಬಜೆ ಥುಡಿ ಲೇಲೆ ಕಾಕ್ ಸಟ್ತೇನೆ ಜಿ ಮೈ ಹಮಾರ ಭಾಯಿ ಬಹಿ ಕಾ ಬೇಟಾ ಬೋಲೆ ತು ನೈ ಸುನ್ ರೇ ಜಿ ನೋ ಇಸ್ಕೆ ಬಾರೇ ತುಮ್ ಕ್ಯಾ ಕರ್ತೇನೆ ಕರೋ. ನಾಮ ಬಿಬಿ ಜಾನ್ ಜಿ.
ಸರ್ ಇವತ್ತಿಗೆ ಸುಮಾರು 20-25 ದಿವಸ ಆದ ಇದು ಮಿಶ್ರಾ ಪೇಡಿ ಅವ್ರ ಕ್ಯಾರ್ಕೊಪೊಳಗಿಂದಂತ ಇರೋಂಥ ಒಂದು ಕಂಪ್ನಿ ನೀರು ಕಳಪೆ ಮಟ್ಟದ ನೀರು ತೊಗೊಂಬಂದ ದಿನ ಇವರು ಕೋಳಿಕಿರಿಗೆ ಶಿಫ್ಟ್ ಮಾಡ್ತಾಯಿದ್ದಾರೆ. ಇದು ಕೋಳಿಕಿರಿ ಏನಿದಾರೆ ನಮ್ಮ ಜನ್ನತ್ ನಗರದ ಮೇನ್ ಮುಖ್ಯ ರಸ್ತೆ ಒಳಗೆ ತಂದು ಇವರು ಈ ರೀತಿ ಕಳಪೆ ನೀರನ್ನು ಬಿಡ್ತಾಯಿದ್ದಾರೆ. ಈ ನೀರು ಇದರೊಳಗಿದ್ದಂಥ ದನ ಕರ ಆಮೇಲೆ ಬೇರೆ ಬೇರೆ ಮೀನು ಪ್ರಾಣಿ ಪಕ್ಷಿಗಳು ಇರ್ತಾವೆ ವಾಸ ಮಾಡ್ತಾವೆ ಅವ್ರಿಗೆ ಅಲ್ಲದೆ ಇದ್ರ ವಾಸನೆ ಗಬ್ಬ ವಾಸನೆ ಇದ್ರಿ. ನಮ್ಮ ಓಣಿ ಹಿರಿಯರ ಓಣಿ ಸಾರ್ವಜನಿಕರ ಇವರಿಗೆ ಪ್ರತಿ ಸಲ ಇವರಿಗೆ ತಿಳಿಸ್ಕೊಂಡಿದ್ದಾರೆ ನೋಡ್ರಿ ಇದನ್ನು ಬಿಡಕ್ಕೆ ಹೋಗ್ಬರ್ರಿ ಗಬ್ಬ ವಾಸನೆ ಬರ್ತದೆ ಅಂತ ಹೇಳಕತ್ತರು. ಇವ್ರು ಯಾವುದೋ ಯಾವುದಕ್ಕೂ ಹೆದರದ ಈಗ ಹಗಲೇನ ಇವತ್ತು ಸುಮಾರು 11:00 ತೊಗೊಂಬಂದು ಗಾಡಿ ನಿಶಾರಿ ಇವರು ನಾವು ಬಂದು ನಮ್ಮನೆ ಓಣಿ ಜನರ ನಮ್ಮನ್ನು ಫೋನ್ ಹಚ್ಚಿಕೊಂಡು ನಾವು ಇಲ್ಲಿ ಬಂದ್ವಿ ಬಂದು ನೋಡ್ತಾ ಇದ್ದೀವಿ ಅಂತ ಕಳಪೆ ಮಟ್ಟದ ನೀರು ಗಬ್ಬ ವಾಸನೆ ಅಂಥ ನೀರ್ರಿ. ಅದಕ್ಕೆ ನಾವು ಇವತ್ತು ಈ ಗಾಡಿನ ತರಬಿಸಿದ್ವಿ ಇಲ್ಲಿ ತರಬಿಸಿ ವಿದ್ಯಾಗಿರಿ ಪೊಲೀಸ್ ಸ್ಟೇಷನ್ ಕೂಡ ಫೋನ್ ಹಚ್ಚಿದ್ವಿ ಪೊಲೀಸರು ಬರ್ತಾ ಇದ್ದಾರೆ ಮತ್ತು ಮಹಾನಗರ ಪಾಲಿಕೆ ಆಯುಕ್ತರು 12 ವರೆಯ ಆಯುಕ್ತರಿದ್ದಾರೆ ಅವ್ರಿಗೂ ಫೋನ್ ಹಚ್ಚಿದ್ವಿ ಅವರು ಬರ್ತಾ ಇದ್ದಾರೆ. ಇವತ್ತು ಈ ಗಾಡಿ ಮೇಲೆ ಸೂಕ್ತವಾದ ಕ್ರಮ ತಗೋಬೇಕು. ಮತ್ತು ಇದಕ್ಕೆ ಸಂಬಂಧಪಟ್ಟಂಥವ್ರು ಯಾರ್ಯಾರು ಇದ್ದಾರೆ ಅವ್ರ ಮಹಾನಗರ ಪಾಲಿಕೆ ಅಧಿಕಾರಿ ಇರುವ ಲೆಕ್ಕು ಕಾರ್ಪೊರೇಟರ್ ಇರುವ ಯಾರೋ ಮಾಜಿ ಕಾರ್ಪೊರೇಟರ್ ಅಂತ ಅವರು ಇರುವ ಲೆಕ್ಕು ಮತ್ತು ಇದಕ್ಕೆ ಸಂಬಂಧಪಟ್ಟವ್ರು ಯಾರಾದ್ರೂ ಅಷ್ಟರ ಮೇಲೆ ಸೂಕ್ತವಾದ ಕ್ರಮ ಜರುಗಿಸ್ಬೇಕು. ಇಲ್ಲಾಂದ್ರೆ ಜನ್ನತ್ ನಗರದವರು ಒಂದು ದೊಡ್ಡ ಮಟ್ಟದ ಹೋರಾಟ ಮಾಡ್ತೀವಿ ನೋಡ್ರಿ. ಜನ್ನತ್ ನಗರದಾಗ ವಾಸ ಮಾಡ್ತಾ ಇರೋ ಮಗ್ಧಮ್ಮ ಮುಗ್ಧ ಜನರು ಇವರೆಲ್ಲ ಬೆಳಗ್ಗೆಯಿಂದ ಸಾಯಂಕಾಲ ದುಡ್ಕೊಂಬಂದು ತಿನ್ನುವಂಥ ಜನ ಅಂಥ ಜನರ ಮೇಲೆ ಪ್ರತಿ ಸತ್ಯ ದೌರ್ಜನ್ಯ ಎಸಗುವುದು ಇದು ದೊಡ್ಡ ಅಧಿಕಾರಿಗಳು ಇದನ್ನು ಬಿಟ್ಟು ಬಿಡ್ರಿ. ಇಲ್ಲಾದ್ರೆ ಇವರು ಇದೇ ಇದೇ ಜನ್ನತ್ ನಗರದವ್ರು ಅಕಸ್ಮಾತ್ ರೊಚ್ಚಿಗೆ ಎದ್ದು ನಿಂತ್ರೆ ನೀವು ಮುಂದೆ ಜೀವನ ಮಾಡಬಹುದು ವಜ್ಜಕತಿ. ಅದಕ್ಕೆ ಇವತ್ತು ನಾವು ಮಾಧ್ಯಮದವ್ರ ಮುಖಾಂತರ ನಾವು ನಿಮ್ಮನ್ನು ತಿಳಿಸೋಕೆ ಬಯಸ್ತಾ ಇದ್ದೀವಿ. ಇವತ್ತಿನಿಂದ ಇಲ್ಲಿ ಯಾವುದೋ ಇಂಥ ಘಟನೆಗಳು ಜನ್ನತ್ ನಗರಕ್ಕೆ ಜನರಿಗೆ ತೊಂದರೆ ಆಗದಂಥ ಇವರು ನೋಡಿಕೊಂಡ್ರೆ ಭಾಳ ಒಳ್ಳೆಯದು. ಇಲ್ಲಂತಂದ್ರೆ ನಿಮ್ಮ ವಿರುದ್ಧ ಉಗ್ರವಾದ ಹೋರಾಟ ನಾವು ಮಾಡಬೇಕಂತ ಎಚ್ಚರಿಕೆ ಕೊಡ್ತಾ ಇದ್ದೀವಿ. ಸರ್ ಮೊಹಮ್ಮದ್ ರಫೀಕ್ ಗಿರ್ಶಾಳ್. Thank you for watching our channel.